ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್. ದಿಸ್ ಇಸ್ ದ ಮಂತ್ ಆಫ್ ಜೂನ್ನಲ್ಲಿ ಎನ್ವಿರಾನ್ಮೆಂಟ್ ಬಗ್ಗೆ ಮಾತಾಡಲಿಲ್ಲ ಅಂದರೆ ತಪ್ಪಾಗುತ್ತೆ. ಸೊ ಮತ್ತೆ ತಡ, ಲೆಟ್ಸ್ ಗೋ. ಇವೆಲ್ಲ ಪ್ಲಾಂಟ್ಸು ನಮ್ಮ ಮನೆಯೊಳಗೆ ಹಾಕಿರೋದು. ಸೊ ನೀವು ನೋಡ್ಬೋದು. ಸೊ ಇದು ಆ್ಯಕ್ಚುಲಿ ಮೊನ್ನೆ ತಂದಿರೋದು. ಇದು ಮತ್ತು ಇನ್ನೊಂದಿದೆ, ಇದೊಂದು. ಸೊ 3 ಪ್ಲಾಂಟ್ಸು ಮೊನ್ನೆ ತಂದಿರೋದು. ಇದೊಂಥರ ಸೊ ಒಂದು ಶಾರ್ಟ್ಸ್ ಕ್ಲಿಪ್ಸ್ ಇದೆ, ನೋಡ್ಕೊಂಬಂದ್ಬಿಡೋಣ ಬನ್ನಿ. ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆಮೇಲೆ ಇವತ್ತು ಇಟ್ ಈಸ್ ಅಗೇನೆಸ್ಟ್ ದ ಚೈಲ್ಡ್ ಲೇಬರ್ಸ್ ಡೇ. ಸೊ ಇವತ್ತಿನ ದಿವಸ ನಾವು ಕೈಲಾಸ್ ಸತ್ಯಾರ್ಥಿ ಅವರನ್ನು ನೆನೆಸ್ಕೊಳ್ಳೇಬೇಕು. ಯಾಕಂದರೆ ದಟ್ ಪರ್ಸನ್ ಫಾಟ್ ಫಾರ್ ಅಪೋಸಿಂಗ್ ದ ಚೈಲ್ಡ್ ಲೇಬರ್. ಸೊ ಅವರಿಗೆ 2016 ಅನ್ಕೋತೀನಿ, ಅವಾಗ ಅವ್ರಿಗೆ ನೋಬೆಲ್ ಪ್ರೈಸ್ ಕೂಡ ಬಂತು. ಸೊ ಅವ್ರದ್ದು ಯೂಟ್ಯೂಬ್ನಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಡಾಕ್ಯುಮೆಂಟ್ರಿನೇ ಇದೆ. ಅದನ್ನು ನೀವು ನೋಡಿದರೆ ಸೂಪರ್. ಅದನ್ನು ನೋಡಿಲ್ಲ ಅಂದರೆ ಇಟ್ ಈಸ್ ಕಾಲ್ಡ್ ದ ಪ್ರೈಸ್ ಈಸ್ ಫ್ರೀ. ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ಬೋದು. ಇಟ್ ಈಸ್ ಟೋಟಲಿ ಫ್ರೀ ಡಾಕ್ಯುಮೆಂಟ್ರಿ. ಇಟ್ ಈಸ್ ಆಲ್ ಅಬೌಟ್ ಅಗೇನೆಸ್ಟ್ ದ ಚೈಲ್ಡ್ ಲೇಬರ್ಸ್. ಸೊ ಅದನ್ನು ನೋಡಿ ಸೂಪರ್ ಆಗಿದೆ. ನಾನು ಮೊನ್ನೆ ನೋಡಿದೆ ಆ್ಯಕ್ಚುಲಿ. ಸೊ ಆಮೇಲೆ ಎನ್ವಿರಾನ್ಮೆಂಟಲ್ ಬಗ್ಗೆ ಮಾತಾಡಿದರೆ ದೇರ್ ಆರ್ ದ ಬಿಗ್ಗೆಸ್ಟ್ ಸ್ಟಾರ್ಸ್ ಲೈಕ್ ಲಿಯೋನಾರ್ಡೋ ಡಿಕ್ಯಾಪ್ರಿಯೋ ಮತ್ತು ಭಾಳ ಜನ ಇದ್ದಾರೆ. ದೇ ಆರ್ ಟ್ರೈಂಗ್ ಟು ರೆಸ್ಕ್ಯೂ ದ ನೇಚರ್. ಸೊ ನೀವು ಗಿಡಗಳನ್ನು ಹಾಕ್ರಿ ಮನೆಯೊಳಗೆ, ಆಗಿಲ್ಲ ಒಂದೇ ಒಂದು ಹಾಕ್ರಿ. ಯಾಕಂದರೆ ಬಿಕಾಸ್ we know what is the importance of the plant. So this is all up to the video. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ. ಅಲ್ಲಿ ತನಕ ಥ್ಯಾಂಕ್ ಯು, ಬಾಯ್ ಬಾಯ್. ಒಂದು ನಿಮಿಷ ನೀವು ಇಷ್ಟೊತ್ತನ ವಿಡಿಯೋ ಅಂತೂ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಯಾಕಂದರೆ ಎಷ್ಟೋ ಜನ, ಇಟ್ಸ್ ಅರೌಂಡ್ 47% ಆಫ್ ದ ಪೀಪಲ್ ನಾಟ್ ಇವನ್ ಸಬ್ಸ್ಕ್ರೈಬ್ ಮೈ ಚಾನಲ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತನಕ ಬಾಯ್ ಬಾಯ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಯಾಕಂದರೆ ನೀವು ನೋಡೋದಕ್ಕೆ ನಾನು ವೀಡಿಯೋಸ್ ಮಾಡ್ತಿರೋದು. ಇಲ್ಲ ಅಂತಂದರೆ you guys know what it means. So let's see you in the next video. Bye bye. So ನೀವು ಇಷ್ಟು ದೂರ ಬಂದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.